द्वितीय पीयूसी विद्यार्थी हृत्पूर्वक तरगति बरमाक विषय इतिहास अदर निम्हे पठ्य इतक भारत इतिहास भारत इतिहास अध्याय नालकर प्राचीन भारत आ नालकु बिंदु मूर नालकने अध्याय प्रमुख अध्याय प्राचीन भारत आ नालकु बिंदु मूरर अध्ययद मौर्यरु अंत अदर भाग मूरने इवत नाता मौर्यर को मौर्यर को मौर्यर को मोट्ट मोदलनेदागि नावु एरडु प्रमुख तलेबरहगळ अडियल्लि नावु कोडिगेगळन्नु नोडिकोळ्ळबेकागुत्तदे अंद्रे शीर्षिके अडियल्लि नावु नोडिकोळ्ळबेकागुत्तदे मोदलनेदु मौर्यर आडळित एरडनेदु कले मत्तु वास्तुशिल्प ईग आरंभदल्लि नावु मौर्यर कोडिगेगळु अदरोळगु मौर्यर आडळितवन्न गमनिसोण मौर्यर आडळितवन्न गमनिसिदाग ಇಡೀ ಭಾರತ ದೇಶದ ವ್ಯವಸ್ಥೆಯೊಳಗೆ ಅತ್ಯಂತ ಪ್ರಬುದ್ಧವಾದ ಆಡಳಿತವನ್ನು ನೀಡಿದಂತ ಶ್ರೇಯಸ್ಸು ಮೌರ್ಯರಿಗೆ ಸಲ್ಲುತ್ತೆ ಏಕೆಂದರೆ ಸಣ್ಣ ಪುಟ್ಟ ಪ್ರಾಂತಗಳಿಂದ ವಿಭಾಗಿಸಿಕೊಂಡು ಚಿಕ್ಕ ಆಡಳಿತವನ್ನು ನಡೆಸತಕ್ಕಂತ ಭಾರತ ದೇಶದಲ್ಲಿ ಒಂದು ವಿಶಾಲವಾದ ದೇಶದ ವ್ಯಾಪ್ತಿಯೊಳಗೆ ಹಲವು ಸಣ್ಣ ಪುಟ್ಟ ಪ್ರಾಂತಗಳನ್ನು ಒಂದುಗೂಡಿಸಿಕೊಂಡು ವಿಶಾಲವಾದ ಸಮಗ್ರವಾದ ಭಾರತದ ಆಡಳಿತವನ್ನು ನಿರ್ವಹಣೆ ಮಾಡುವ ಮತ್ತು ಏಕರೂಪದ ಆಡಳಿತದ ವ್ಯವಸ್ಥೆಯನ್ನು ಬಹಳ ಸಮರ್ಥವಾಗಿ ಆಡಳಿತವನ್ನು ತಂದವರು ಮೌರ್ಯರು ಅದರೊಳಗೆ ಭಾರತದ ಇತಿಹಾಸದಲ್ಲೇ ವಿಶಾಲವಾದ ಏಕರೂಪದ ಆಡಳಿತದ ವ್ಯವಸ್ಥೆಯನ್ನು ತಂದ ಮೊದಲಿಗರು ಯಾರು ಅಂತ ಹೇಳಿದ್ರೆ ಮೌರ್ಯರು ಅಂತ ಆ ಮೌರ್ಯರು ಯಾವುದನ್ನು ಆಧಾರವಾಗಿ ಇಟ್ಟುಕೊಂಡು ಅವರು ತಮ್ಮ ರಾಜ್ಯಭಾರವನ್ನು ಮಾಡಿದ್ರು ಅಂತ ನಾವು ಗಮನಿಸ್ಕೊಂಡ್ರೆ ಕೌಟಿಲ್ಯನ ಅರ್ಥಶಾಸ್ತ್ರವೇ ಅವರಿಗೆ ರಾಜಕೀಯ ಶಾಸ್ತ್ರವಾಗಿ ಪ್ರಾರಂಭದಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸ್ಕೊಳ್ಬೇಕಾಗ್ತದೆ ಹಾಗಾಗಿ ಅವರು ಹೇಗೆ ವಿಭಾಗವನ್ನು ಮಾಡಿಕೊಂಡಿದ್ರು ಅವರ ಆಡಳಿತದ ವ್ಯವಸ್ಥೆಯ ನಾವು ವ್ಯವಸ್ಥೆಯನ್ನು ಗಮನಿಸ್ಕೊಂಡ್ರೆ ಮೊಟ್ಟ ಮೊದಲನೇದಾಗಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಮುಖ್ಯಸ್ಥ ರಾಜನೇ ಆಗಿದ್ದ ಸರ್ವೋಚ್ಚ ಅಧಿಕಾರಿ ಸರ್ವೋಚ್ಚ ನಾಯಕ ಮೌರ್ಯರ ಆಡಳಿತದಲ್ಲಿ ಕೇಂದ್ರ ಸರ್ಕಾರದ ಸರ್ವೋಚ್ಚ ನಾಯಕ ಯಾರು ಅಂದರೆ ರಾಜ ಅಥವಾ ಪ್ರಭು ಇವನು ನಾಲ್ಕು ಪ್ರಮುಖವಾದ ಅಂಗಗಳ ಮುಖ್ಯಸ್ಥನು ಕೂಡ ಆಗಿದ್ದ ಮೂಲವೂ ಕೂಡ ಆಗಿದ್ದ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಮತ್ತು ಸೇನಾಡಳಿತ ಈ ನಾಲ್ಕು ಪ್ರಮುಖ ಅಂಗಗಳ ಮೂಲ ಮತ್ತು ಮುಖ್ಯಸ್ಥನಾಗಿದ್ದ ಆ ಮೌರ್ಯರ ರಾಜ ಕೇಂದ್ರ ಸರ್ಕಾರದಲ್ಲಿ ಇವನ ಪ್ರಮುಖವಾದಂತಹ ರಾಜ್ಯಭಾರದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ ಪ್ರಜೆಗಳ ಕಲ್ಯಾಣ ಜನಸಾಮಾನ್ಯರ ಯೋಗಕ್ಷೇಮವೇ ಅವನ ಪ್ರಮುಖ ಆದ್ಯತೆಯಾಗಿತ್ತು ರಾಜ್ಯಭಾರವನ್ನು ಮಾಡಬೇಕಾದಂಥ ರಾಜನಿಗೆ ತದನಂತರ ಅವನಿಗೆ ಸಲಹೆಯನ್ನು ನೀಡುವುದಕ್ಕೆ ಮಂತ್ರಿ ಪರಿಷತ್ತು ಅಂತ ಮಾಡಿಕೊಳ್ಳಲಾಗಿತ್ತು ಮಂತ್ರಿ ಪರಿಷತ್ತು ಅನ್ನುವಂಥದ್ದು ರಾಜನಿಗೆ ಸಲಹಾ ಸಮಿತಿಯಾಗಿತ್ತು ರಾಜನಿಗೆ ಸಹಾಯ ಸಹಕಾರವನ್ನು ಮಾಡತಕ್ಕಂಥದ್ದಾಗಿತ್ತು ಹಾಗಾಗಿ ರಾಜ ಆ ಮಂತ್ರಿಗಳನ್ನು ಹೇಗೆ ನೇಮಿಸ್ತಿದ್ದ ಅನ್ನೋದು ಕೂಡ ಬಹಳ ಕುತೂಹಲಕಾರಿಯಾದಂಥ ಘಟನೆ ಏನಾಗ್ತದೆ ಅಂತ ಹೇಳಿದ್ರೆ ರಾಜ ಮಂತ್ರಿಯನ್ನು ನೇಮಿಸಿಕೊಳ್ಳಬೇಕಾದ್ರೆ ಪ್ರಮುಖವಾಗಿ ಎರಡು ಆದ್ಯತೆಗಳನ್ನು ನೀಡ್ತಿದ್ದ ಮೊದಲನೇದಾಗಿ ಅರ್ಹತೆ ಅವನಿಗೆ ಎಲಿಜಿಬಿಲಿಟಿ ಆ ಮಂತ್ರಿ ಆಗಲಿಕ್ಕೆ ಅವನಿಗೆ ಅರ್ಹತೆ ಇದೆಯೇ ಅನ್ನುವಂಥದ್ದು ಮತ್ತು ಅವನ ಸಾಮರ್ಥ್ಯಕ್ಕನುಗುಣವಾಗಿ ಆ ಸಾಮರ್ಥ್ಯ ಕೂಡ ಪರಿಗಣನೆಗೆ ಒಳಪಡಿಸಲಾಗ್ತಿತ್ತು ನೇಮಕಕ್ಕೆ ಎರಡೂ ಪ್ರಮುಖವಾದಂಥ ಅರ್ಹತೆ ಮತ್ತು ಸಾಮರ್ಥ್ಯವನ್ನು ಪರಿಗಣಿಸಿ ಅವನನ್ನು ಮಂತ್ರಿ ಮಾಡಲಾಗಿತ್ತು ಮೌರ್ಯರ ಕಾಲಘಟ್ಟದಲ್ಲಿ ತದನಂತರ ಏನಾಗ್ತಿತ್ತು ಅಂತ ಹೇಳಿದ್ರೆ ಅತ್ಯಂತ ಸಣ್ಣ ಮಟ್ಟದಲ್ಲಿ ಅಂದರೆ ಮೂರು ಮಂತ್ರಿಗಳು ಕನಿಷ್ಠ ಮೂವರು ಇರ್ತಿದ್ರು ಗರಿಷ್ಠ 12 ಜನ ಮಂತ್ರಿಗಳು ಇರ್ತಿದ್ರು
ಕನಿಷ್ಠ ಎಷ್ಟು ಮೂರು ಮಂತ್ರಿಗಳು ಗರಿಷ್ಠ ಎಷ್ಟು 12 ಅಂದ್ರೆ 3 ರಿಂದ 12 ಮಂತ್ರಿಗಳನ್ನು ಮಾಡ್ಕೊಳ್ಳತಕ್ಕಂತ ವ್ಯವಸ್ಥೆಯನ್ನು ರೂಪಿಸಿಕೊಳ್ಳಲಾಗಿತ್ತು ಮೌರ್ಯರು ತದನಂತರ ಒಂದಕ್ಕಿಂತ ಹೆಚ್ಚು ಇಲಾಖೆಗಳನ್ನು ನಿಭಾಯಿಸುವ ಮತ್ತು ಉಸ್ತುವಾರಿಯನ್ನು ಕೊಡತಕ್ಕಂತದ್ದು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಇಲಾಖೆಗಳನ್ನು ಸಾಮರ್ಥ್ಯಕ್ಕನುಗುಣವಾಗಿ ಮಂತ್ರಿಗಳಿಗೆ ನೀಡತಕ್ಕಂತ ಒಂದು ವ್ಯವಸ್ಥೆಯನ್ನು ಯಾರು ಮಾಡಿದ್ರು ಮೌರ್ಯರು ತಮ್ಮ ಆಡಳಿತದ ವ್ಯವಸ್ಥೆಯಲ್ಲಿ ನಿರ್ವಹಿಸುತ್ತಿದ್ದರು ತದನಂತರ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಅಂಶವನ್ನು ಹೇಳಿದೆ ರಾಜನಿಗೆ ಸಲಹೆ ಸಹಕಾರವನ್ನು ಮತ್ತು ಸಹಾಯವನ್ನು ಮಾಡ್ತಾ ಇದ್ರು ಸಲಹಾ ಸಮಿತಿಯಾಗಿ ಕೆಲಸ ಮಾಡ್ತಾ ಇತ್ತು ಮಂತ್ರಿ ಪರಿಷತ್ತು ರಾಜನಿಗೆ ಅಂತ ಹೇಳಿದಾಗ್ಯೂ ಕೂಡ ರಾಜ ಮಂತ್ರಿಯ ಸಲಹೆ ಸೂಚನೆಗಳನ್ನು ಉಪೇಕ್ಷಿಸಬಹುದಾಗಿತ್ತು ಅಂದ್ರೆ ಏನು ಕಡ್ಡಾಯವಾಗಿ ಮಂತ್ರಿ ಪರಿಷತ್ತು ಹೇಳಿದ್ದನ್ನು ಸ್ವೀಕರಿಸಬೇಕು ಅನ್ನುವಂಥ ಅಭಿಪ್ರಾಯ ಇರಲಿಲ್ಲ ಅದು ಯೋಗ್ಯ ಅನಿಸಿದಲ್ಲಿ ರಾಜನಿಗೆ ಒಪ್ಪಿತವಾದಂತಹ ಸಂದರ್ಭಗಳಲ್ಲಿ ಆ ಒಂದು ಸಲಹೆಯನ್ನು ತೆಗೆದುಕೊಳ್ಳಬಹುದಾಗಿತ್ತು ಅಥವಾ ಅವನಿಗೆ ಬೇಡವಾದಂತಹ ಸಲಹೆಯನ್ನು ಅವರು ನೀಡಿದರೆ ಅದನ್ನು ತಿರಸ್ಕರಿಸಬಹುದಾಗಿತ್ತು ಹಾಗಾಗಿ ರಾಜ ಉಪೇಕ್ಷೆಯನ್ನು ಮಾಡಬಹುದಾಗಿತ್ತು ಯಾರ ಸಲಹೆಗಳನ್ನು ಮಂತ್ರಿಗಳ ಸಲಹೆಯನ್ನು ಉಪೇಕ್ಷೆ ಮಾಡಬಹುದಾಗಿತ್ತು ರಾಜ ಆ ಥರದ ಸ್ವಾತಂತ್ರ್ಯ ಯಾರಿಗಿತ್ತು ಅಂದರೆ ಮೌರ್ಯರ ರಾಜನಿಗೆ ಇತ್ತು ತದನಂತರ ಬರತಕ್ಕಂಥದ್ದು ಸಚಿವಾಲಯ ನಾವು ಇವತ್ತು ಕಚೇರಿ ಅಂತ ಕರ್ಕೊಳ್ತೀವಿ ಸಚಿವಾಲಯ ಎಷ್ಟು ಅಂದರೆ ಸರಿಸುಮಾರು 30 ಇಲಾಖೆಗಳನ್ನು ಮಾಡಲಾಗಿತ್ತು ಮೌರ್ಯರ ಕಾಲಘಟ್ಟದಲ್ಲಿ ಆಡಳಿತದ ವ್ಯವಸ್ಥೆಗಾಗಿ ಏನು ಮಾಡಲಾಗಿತ್ತು 30 ಇಲಾಖೆಗಳನ್ನು ಮಾಡಲಾಗಿತ್ತು ಪ್ರತಿಯೊಂದು ಇಲಾಖೆಗಳು ಕೂಡ ಒಬ್ಬೊಬ್ಬ ಮೇಲ್ವಿಚಾರಕರನ್ನು ನೇಮಿಸ್ಕೊಳ್ತಾ ಇದ್ರು ಅರ್ಥ ಆಗ್ತದೆಯೇ ಎಷ್ಟು ಇಲಾಖೆಗಳನ್ನು 30 ಇಲಾಖೆಗಳನ್ನು ಮಿತ್ರರೇ 30 ಇಲಾಖೆಗಳನ್ನು ಮಾಡಿಕೊಳ್ಳಲಾಗಿತ್ತು ಆ ಪ್ರತಿಯೊಂದು ಇಲಾಖೆಗಳಿಗೂ ಕೂಡ ಒಬ್ಬೊಬ್ಬ ಮೇಲ್ವಿಚಾರಕರನ್ನು ಏನು ಮಾಡಲಾಗಿತ್ತು ನೇಮಿಸಿಕೊಳ್ಳಲಾಗ್ತಿತ್ತು ಆ ಇಲಾಖೆಗಳು ಭೂತೇಕ ಯಾವ್ಯಾವಿರಬಹುದು ಅನ್ನೋದನ್ನು ನಾವು ಗಮನಿಸಿದರೆ ಏನಾಗ್ತದೆ ನೋಡಿ ನೀರಾವರಿ ಇಲಾಖೆ ಮಾರುಕಟ್ಟೆ ಇಲಾಖೆ ತದನಂತರ ಶಿಕ್ಷಣ ಇಲಾಖೆ ತದನಂತರ ಬರ ಪರಿಹಾರ ಇಲಾಖೆ ಹೀಗೆ ಇತ್ಯಾದಿ ಇಲಾಖೆಗಳನ್ನು ನೀರಾವರಿ ಶಿಕ್ಷಣ ಮಾರುಕಟ್ಟೆ ಮತ್ತು ಬರ ಪರಿಹಾರ ಇತ್ಯಾದಿ ಇಲಾಖೆಗಳಂದರೆ ಸರಿಸುಮಾರು 30 ಇಲಾಖೆಗಳನ್ನು ಮಾಡಲಾಗಿತ್ತು ಪ್ರತಿಯೊಂದು ಇಲಾಖೆಗಳಿಗೂ ಕೂಡ ಒಬ್ಬೊಬ್ಬ ಮೇಲ್ವಿಚಾರಕರನ್ನು ನೇಮಿಸಿಕೊಳ್ಳಲಾಗ್ತಿತ್ತು ತದನಂತರ ನ್ಯಾಯಾಂಗ ಆಡಳಿತ ಹೇಗಿತ್ತು ಬಹಳ ಬಲಿಷ್ಠವಾದ ನ್ಯಾಯಾಂಗದ ವ್ಯವಸ್ಥೆಯನ್ನು ನಿರ್ಮಿಸಿಕೊಳ್ಳಲಾಗಿತ್ತು ಮೌರ್ಯರು ಬಹಳ ಅದ್ಭುತವಾದಂಥ ನ್ಯಾಯಾಂಗದ ವ್ಯವಸ್ಥೆಯನ್ನು ನಿರ್ಮಿಸಿಕೊಳ್ಳಲಾಗಿತ್ತು ಈ ನ್ಯಾಯಾಂಗದೊಳಗೆ ಸರ್ವೋಚ್ಚ ನ್ಯಾಯಕ ನ್ಯಾಯದ ಕಟ್ಟಕಡೆ ಇವತ್ತು ನಾವು ಸುಪ್ರೀಂ ಕೋರ್ಟ್ ಅಂತೇನು ಕರಿತೀವಲ್ಲ ಚೀಫ್ ಜಸ್ಟಿಸ್ ಆಫ್ ಸುಪ್ರೀಂ ಕೋರ್ಟ್ ಅಂತೇನು ಕರಿತೀವಲ್ಲ ಆ ಥರದ ಮತ್ತು ಪ್ರೆಸಿಡೆಂಟ್ ಥರದ ಹುದ್ದೆಯನ್ನು ನ್ಯಾಯಾಂಗ ಇಲಾಖೆಯಲ್ಲಿ ಯಾರು ವಹಿಸ್ಕೊಂಡಿದ್ರು ರಾಜನೇ ಅತ್ಯುನ್ನತವಾದಂಥ ಅತ್ಯುಚ್ಛವಾದಂಥ ನ್ಯಾಯಾಲಯದ ಪರಮಾಧಿಕಾರ ಯಾರಿಗಿತ್ತು ರಾಜನಿಗೆ ಇತ್ತು ಅಂದರೆ ಕೊನೆಯದು ಅಲ್ಟಿಮೇಟ್ ಆದಂಥ ತೀರ್ಮಾನವನ್ನು ಕೈಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಯಾರಿಗೆ ರಾಜನಿಗಿತ್ತು ನ್ಯಾಯಾಂಗದ ವ್ಯವಸ್ಥೆಯೊಳಗೆ ಮೌರ್ಯರ ಕಾಲಘಟ್ಟದಲ್ಲಿ ಅದರ ಜೊತೆಗೆ ಏನು ಮಾಡಲಾಗಿತ್ತು ಅಂತೇಳಿದ್ರೆ ಎರಡು ಪ್ರಮುಖವಾದಂಥ ವಿಧಾನಗಳನ್ನು ಅಳವಡಿಸ್ಕೊಂಡಿದ್ರು ಏನು ಒಂದು ನಾಗರಿಕ ಕಾಯ್ದೆ ಮತ್ತೊಂದು ಏನಾಗಿರುವಂಥದ್ದು ಅಪರಾಧಿ ಕಾಯ್ದೆ ನಾವು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ ನಾಗರಿಕವನ್ನು ಅವರೇನಂತ ಕರಿತಿದ್ರು ಅಂದರೆ ಧರ್ಮಸ್ಥೇಯ ಅಂತ ಕರಿತಿದ್ರು ಅವರ ಅದರೊಳಗೆ ಏನಂತ ಕರೀತಿದ್ರು ಧರ್ಮಸ್ಥೇಯ ನ್ಯಾಯಾಲಯ ಅಂದರೆ ಅದೇನಾಗಿರುವಂಥದ್ದು ಸಿವಿಲ್ ಕೋರ್ಟ್ ಅಂತ ಇವತ್ತು ಸಿವಿಲ್ ಕೋರ್ಟ್ ನಾಗರಿಕ ನ್ಯಾಯಾಲಯ ಅಂತೇನು ಕರೆದುಕೊಳ್ತವಲ್ಲ ಅದನ್ನು ಅವರು ಧರ್ಮಸ್ಥೇಯ ಅಂತ ಕರಿತಿದ್ರು ಅಪರಾಧಿ ಕ್ರಿಮಿನಲ್ ಕೋರ್ಟ್ ಅಂತ ಕರಿತೀವಲ್ಲ ಅಪರಾಧಿ ನ್ಯಾಯಾಲಯಗಳನ್ನು ಅವುಗಳನ್ನು ಏನಂತ ಕರಿತಿದ್ರು ಕಂಟಕ ಶೋಧ ಏನಂತ ಕರಿತಿದ್ರು ಕಂಟಕ ಶೋಧ ಈ ಎರಡು ರೀತಿಯ ನ್ಯಾಯಾಲಯಗಳಿದ್ದು ಒಂದು ನಾಗರಿಕ ನ್ಯಾಯಾಲಯ ಮತ್ತೊಂದು ಅಪರಾಧಿ ನ್ಯಾಯಾಲಯ ಆ ನಾಗರಿಕ ನ್ಯಾಯಾಲಯವನ್ನು ಧರ್ಮಸ್ಥೇಯ ಅಂತ ಕರಿತಿದ್ರು ಆಮೇಲೆ ಕ್ರಿಮಿನಲ್ ಅಥವಾ ಅಪರಾಧಿ ನ್ಯಾಯಾಲಯವನ್ನು ಅವರು ಕಂಟಕ ಶೋಧ ಅಂತ ಕರಿತಿದ್ರು ಹೀಗಾಗಿ ಅವರು ನ್ಯಾಯಾಲಯಗಳನ್ನು ಗ್ರಾಮದಿಂದ ಗ್ರಾಮ ಪಟ್ಟಣಗಳು ನಗರಗಳು ಹಾಗೆ ರಾಜ್ಯ ಹೀಗೆ ಈ ಥರದ ನ್ಯಾಯಾಲಯಗಳು ನಿರ್ಮಾಣವಾಗಿದ್ದವು ಆ ನ್ಯಾಯಾಲಯಗಳಲ್ಲಿ ಸ್ಥಳೀಯ ಅಧಿಕಾರಿಗಳು ಗ್ರಾಮದಲ್ಲಿ ಗ್ರಾಮಿಕ ಅರ್ಥ ಆಗ್ತದೆ ಪಟ್ಟಣದಲ್ಲಿ ಅಲ್ಲಿಯ ಮುಖ್ಯಸ್ಥ ಹಾಗೆ ರಾಜ್ಯದಲ್ಲಿ ಅದರ ಮುಖ್ಯಸ್ಥ ಹೀಗೆ ಆ ಕೆಳ ಹಂತದಿಂದ ಹಂತ ಹಂತವಾಗಿ ಗ್ರಾಮ ಪಟ್ಟಣ
ನಗರ. ಹೀಗೆ ಹಂತ ಹಂತವಾಗಿ ನ್ಯಾಯಾಲಯಗಳಿತ್ತು. ಕೆಳ ಹಂತದಿಂದನೂ ಕೂಡ ನ್ಯಾಯಾಲಯವನ್ನು ನ್ಯಾಯದ ಅಧಿಕಾರವನ್ನು ಸ್ಥಳೀಯ ಅಧಿಕಾರಿಗಳು ವಹಿಸಿಕೊಂಡಿದ್ದರು. ಕೊನೆಯ ಅಧಿಕಾರವನ್ನು ರಾಜ ನನಗೆ ಹೇಳಿದೆ ಅತ್ಯುಚ್ಚ ಮೇಲ್ಮನವಿಯ ನ್ಯಾಯಾಲಯವಾಗಿದ್ದ. ಯಾರು? ರಾಜ, ಮೌರ್ಯರ ರಾಜ. ಹೀಗಾಗಿ ಅಲ್ಲಿ ತೀವ್ರತರವಾದಂತಹ ಶಿಕ್ಷೆಗಳು ಕೂಡ ಇದ್ದವು. ಅಲ್ಲಿ ಏನು ಹೇಳ್ತಾರೆ, ತೀವ್ರತರ ಅಂದರೆ ಕೈ ಕತ್ತರಿಸುವಂಥದ್ದು, ತಲೆ ಕತ್ತರಿಸುವಂಥ ತೀವ್ರವಾದ ಕಠಿಣವಾದ ಶಿಕ್ಷೆಗಳು ಕೂಡ ನೀಡಲಾಗ್ತಿತ್ತು ಮೌರ್ಯರ ಕಾಲಘಟ್ಟದಲ್ಲಿ. ತದನಂತರ ಬರ್ತಕ್ಕಂಥದ್ದು ಕಂದಾಯ. ಎಲ್ಲ ರಾಜ್ಯದ ವ್ಯವಸ್ಥೆಯನ್ನು ನಾವು ಗಮನಿಸಿದರೆ ಭೂಕಂದಾಯವೇ ಪ್ರಮುಖವಾದಂಥ ಮೂಲಾದಾಯವಾಗಿತ್ತು ಮೌರ್ಯರಿಗೆ. ಮೂಲಾದಾಯ ಯಾವುದು? ಭೂಕಂದಾಯ. ಭೂಕಂದಾಯ ಆ ಕಾಲಘಟ್ಟದಲ್ಲಿ 1/6 1/6 ಭಾಗ ಏನನ್ನು ಕೊಡಬೇಕಾಗಿತ್ತು? ಭೂಕಂದಾಯವನ್ನು ನೀಡಬೇಕಾಗಿತ್ತು ರಾಜರಿಗೆ. ಎಷ್ಟು ಕೊಡಬೇಕಾಗಿತ್ತು? 1/6. ಈ ಆ ಒಂದು ಏನು ಕಂದಾಯವನ್ನು ವಸೂಲು ಮಾಡ್ತಕ್ಕಂಥ ಅಧಿಕಾರಿಗಳು ಸ್ಥಳೀಯ ಅಧಿಕಾರಿಗಳನ್ನು ನೇಮಿಸಿಕೊಳ್ತಾ ಇದ್ರು ಭೂಕಂದಾಯವನ್ನು ವಸೂಲು ಮಾಡೋದಕ್ಕಾಗಿ. ಇವತ್ತು ನಾವು ವಿಲೇಜ್ ಅಕೌಂಟೆಂಟ್, ರೆವಿನ್ಯೂ ಇನ್ಸ್ಪೆಕ್ಟರ್ಸ್, ಗ್ರಾಮ ಲೆಕ್ಕ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಅಂತ ಏನು ಕರಿತೀವಲ್ಲ, ಅವರುಗಳು ಆ ಥರದ ಅಧಿಕಾರಿಗಳನ್ನು ಸ್ಥಳೀಯ ಅಧಿಕಾರಿಗಳನ್ನು ನೇಮಿಸಿಕೊಂಡು ಏನು ಮಾಡ್ತಾ ಇದ್ರು? 1/6 ಭಾಗದಷ್ಟು ಏನನ್ನು ತೆರಿಗೆಯನ್ನು ಭೂಕಂದಾಯವನ್ನು ವಸೂಲು ಮಾಡ್ತಾ ಇದ್ರು. ತದನಂತರ ಅಲ್ಲಿ ಎರಡು ರೀತಿಯಲ್ಲಿ ಭೂಕಂದಾಯವನ್ನು ನೀಡಬಹುದಾಗಿತ್ತು. ಹಣದ ರೂಪದಲ್ಲಾದರೂ ಆಗ್ಬೋದಾಗಿತ್ತು, ವಸ್ತು ರೂಪದಲ್ಲಾಯಿತು. ಹಣದ ರೂಪದಲ್ಲಾದರೂ ಕೂಡ ಕಂದಾಯವನ್ನು ಕಟ್ಟಬಹುದಾಗಿತ್ತು, ಅಥವಾ ವಸ್ತು ರೂಪದಲ್ಲಾದರೂ ಕಂದಾಯವನ್ನು ಕಟ್ಟಬಹುದಾಗಿತ್ತು. ಸ್ಥಳೀಯ ಅಧಿಕಾರಿಗಳು ಅದನ್ನು ಏನು ಮಾಡ್ತಿದ್ರು? ವಸೂಲಿ ಮಾಡ್ತಿದ್ರು. ತದನಂತರ ಇಲ್ಲಿ ಅದನ್ನು ಬಿಟ್ಟು, ಭೂಕಂದಾಯದ ಪ್ರಮುಖ ಆದಾಯವನ್ನು ಬಿಟ್ಟು ಮತ್ತೆ ರಾಜ್ಯಕ್ಕೆ ಇನ್ನು ಯಾವ್ಯಾವ ಮೂಲಾದಾಯಗಳಿದ್ದವು, ಸಾಮ್ರಾಜ್ಯಕ್ಕೆ ಯಾವ್ಯಾವ ಆದಾಯಗಳು ಬರ್ತಾ ಇತ್ತು, ತೆರಿಗೆಯನ್ನು ವಸೂಲು ಮಾಡ್ತಿದ್ರು ಅಂದರೆ ವೃತ್ತಿಗಳ ಮೇಲೆ ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಕರಿತು, ವೃತ್ತಿಗಳ ತೆರಿಗೆ. ಆಮೇಲೆ ಮನೆಗಳ ಮೇಲೆ ತೆರಿಗೆ, ಹೌಸ್ ರೆಂಟ್, ಹೌಸ್ ಟ್ಯಾಕ್ಸ್ ಅಂತ ಏನು ಕರೀತು, ಸಾರಿ, ಹೌಸ್ ಟ್ಯಾಕ್ಸ್. ಹಾಗಾಗಿ ಮನೆಗಳ ಮೇಲೆ ತೆರಿಗೆಯನ್ನು, ತದನಂತರ ಹಸುಗಳ ಮೇಲೆ, ಯಾಕಂದರೆ ಆ ಕಾಲದಲ್ಲಿ ಏನು ಪಶು ಪಕ್ಷಿ ಮತ್ತು ಅದೇ ಸಂಪತ್ತಾಗಿತ್ತು, ದನಗಳೇ ಸಂಪತ್ತಾಗಿತ್ತು, ಪಶುಗಳೇ ಸಂಪತ್ತವಾಗಿತ್ತು, ಆಕಳೇ ಸಂಪತ್ತಾಗಿತ್ತು. ಹಾಗಾಗಿ ಏನಾಗಿತ್ತು, ಆ ಹಸುವಿನ ಮೇಲೆ ತೆರಿಗೆಯನ್ನು ತೆಗೆದುಕೊಳ್ತಿದ್ರು. ಸಾಕು ಪ್ರಾಣಿಗಳ ಮೇಲೆ, ನಾಯಿ, ಕುರಿ, ಕೋಳಿ, ಹಂದಿ, ಈಗ ಏನು ಸಾಕಾಣಿಕೆ ಮಾಡ್ತಿದ್ರು ಆ ಸಾಕು ಪ್ರಾಣಿಗಳ ಮೇಲೂ ಕೂಡ ತೆರಿಗೆಯನ್ನು ವಿಧಿಸಲಾಗ್ತಿತ್ತು. ನಂತರ ಅರಣ್ಯ ಉತ್ಪನ್ನಗಳು, ಅರಣ್ಯ ಉತ್ಪನ್ನಗಳ ಮೇಲೂ ಕೂಡ ತೆರಿಗೆಯನ್ನು ಕೊಡಬೇಕಾಗಿತ್ತು. ತದನಂತರ ಮಾರಾಟ ತೆರಿಗೆ, ಸೇಲ್ಸ್ ಟ್ಯಾಕ್ಸ್ ಅಂತ ಕರೀತೀವಿ, ಅರಣ್ಯ ಉತ್ಪನ್ನ ಮತ್ತು ಮಾರಾಟ ತೆರಿಗೆಗಳನ್ನು ಕೂಡ ತೆಗೆದುಕೊಳ್ತಾ ಇದ್ರು. ಈ ಥರದ ತೆರಿಗೆಯನ್ನು, ಕಂದಾಯವನ್ನು ರಾಜ್ಯಕ್ಕೆ ಆದಾಯವಾಗಿ ಮಾಡ್ಕೊಳ್ತಾ ಇದ್ರು. ಬಹುತೇಕ ಆಲೋಚನೆ ಮಾಡಿ ಭೂಕಂದಾಯ 1/6 ಭಾಗದಷ್ಟು ತೆಗೆದುಕೊಳ್ತಾ ಇದ್ರು. ಅದು ಸ್ಥಳೀಯ ಅಧಿಕಾರಿಗಳು ಅದನ್ನು ವಸೂಲು ಮಾಡ್ತಾ ಇದ್ರು, ಹಣ ಅಥವಾ ವಸ್ತು ರೂಪದಲ್ಲಿ ಪಡೆದುಕೊಳ್ಳಬಹುದಾಗಿತ್ತು. ಈ ಪ್ರಮುಖ ಒಂದು ಆದಾಯ ಅದು. ಅದ ನಂತರ ಈ ವೃತ್ತಿಗಳ ಮೇಲೆ ತೆರಿಗೆಯನ್ನು ಹಾಕ್ತಾ ಇದ್ರು, ಹಸುಗಳ ಮೇಲೆ ತೆರಿಗೆಯನ್ನು ಹಾಕ್ತಿದ್ರು, ಪ್ರಾಣಿ ಸಾಕು ಪ್ರಾಣಿಗಳ ಮೇಲೆ ತೆರಿಗೆಯನ್ನು ಹಾಕ್ತಾ ಇದ್ರು. ತದನಂತರ ಅರಣ್ಯೋತ್ಪನ್ನಗಳ ಮೇಲೆ ತೆರಿಗೆಯನ್ನು ಹಾಕ್ತಿದ್ರು, ತದನಂತರ ಮಾರಾಟ ತೆರಿಗೆಯನ್ನು ಮಾಡ್ತಾ ಇದ್ರು, ಕೊನೆಗೆ ಮನೆಗಳ ಮೇಲೂ ಕೂಡ ತೆರಿಗೆಗಳನ್ನು ವಿಧಿಸ್ತಿದ್ರು. ತದನಂತರ ಬರ್ತಕ್ಕಂಥದ್ದು ಪ್ರಾಂತೀಯ ಸರ್ಕಾರ. ಇದು ಕೇಂದ್ರ ವ್ಯವಸ್ಥೆಯೊಳಗಿರ್ತಕ್ಕಂಥದ್ದು. ನಂತರ ಪ್ರಾಂತೀಯ ಸರ್ಕಾರ, ಮೌರ್ಯರ ಆಡಳಿತದ ವ್ಯವಸ್ಥೆಯೊಳಗೆ 5 ಪ್ರಾಂತಗಳನ್ನು ಮಾಡ್ಕೊಂಡಿದ್ರು. ಎಷ್ಟು ಪ್ರಾಂತಗಳನ್ನು? 5 ಪ್ರಾಂತಗಳನ್ನು ಮಾಡ್ಕೊಂಡಿದ್ರು. ಇವತ್ತಿನ ರಾಜ್ಯ, ಈ ರಾಜ್ಯಗಳು ಅಂತ ಕರಿತೀವಲ್ಲ, ಹಾಗೆ ಎಷ್ಟು 5 ರಾಜ್ಯಗಳನ್ನು ಮಾಡ್ಕೊಂಡಿದ್ರು. ಆ 5 ರಾಜಧಾನಿಗಳನ್ನು ಕೂಡ ಹೆಸರಿಸಲಾಗಿದೆ. 1 ಏನಾಗಿರುವಂಥದ್ದು? ಗಿರಿನಾರ್. 2 ತಕ್ಷಶಿಲೆ. 3 ಉಜ್ಜಯಿನಿ. 4 ತೋಸಾಲಿ. 5 ಸುವರ್ಣಗಿರಿ. ಇದು ಕರ್ನಾಟಕದ ಕನಕಗಿರಿ. ಇವತ್ತಿನ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕನಕಗಿರಿ ಏನಿದೆಯಲ್ಲ, ಆ ಕನಕಗಿರಿಯೇ ಕೂಡ ಮೌರ್ಯರ ಆಡಳಿತದ ರಾಜಧಾನಿಯಾಗಿತ್ತು. ಅದಕ್ಕೆ ಹಿಂದೆ ಅದರ ಹೆಸರು ಸುವರ್ಣಗಿರಿ ಅಂತ ಕರಿತಾ ಇದ್ರು ಅನ್ನುವಂಥದ್ದು. ಹೀಗಾಗಿ ಏನಾಗ್ತದೆ, ನಾನು ಪ್ರಾರಂಭದಲ್ಲಿ ಪಾಠ ಮಾಡಬೇಕಾದಂಥ ಸಂದರ್ಭಗಳಲ್ಲಿ ಹೇಳಿದ್ದೆ, ತಕ್ಷಶಿಲೆಯ ರಾಜ್ಯಪಾಲನಾಗಿ ಬಿಂದುಸಾರನ ಮಗನಾದಂಥ ಸುಶೇನ ಏನು ಮಾಡ್ತಿದ್ರು, ಸುಶೀಮ ಅನ್ನುವಂಥವನು ಆಡಳಿತವನ್ನು ನಡೆಸ್ತಿದ್ದ, ರಾಜ್ಯಪಾಲನಾಗಿದ್ದ ಅಂತಕ್ಕಂಥದ್ದನ್ನು ನಾನು ಮೊದಲ ಭಾಗದಲ್ಲಿ, ಅಂದರೆ ಮೌರ್ಯರ ಮೊದಲ ಭಾಗ ಸಂದರ್ಭಗಳಲ್ಲಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ತದನಂತರ ಉಜ್ಜಯಿನಿಯನ್ನು, ಈ ರಾಜಧಾನಿ ಉಜ್ಜಯಿನಿಯನ್ನು ನೋಡಿಕೊಳ್ಳೋಣ. ಅವಂತಿಯ ರಾಜಧಾನಿ ಇದು. ಈ ಅವಂತಿಯ ರಾಜಧಾನಿಯನ್ನು ನೋಡಿಕೊಳ್ತಕ್ಕಂಥ ಜವಾಬ್ದಾರಿ ಆಗ ರಾಜ್ಯಪಾಲನಾಗ ಅಶೋಕ ಇದ್ದ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮ್ಮ ಗಮನಕ್ಕೆ ತಂದಿದ್ದೆ. ಹೀಗಾಗಿ ತಕ್ಷಶಿಲೆ ಮತ್ತು ಉಜ್ಜಯಿನಿ ಇವು ರಾಜಧಾನಿಗಳು, ಅಂದರೆ ಒಟ್ಟು 5 ರಾಜಧಾನಿಗಳು.
ಗಿರಿನಾರ್, ತಕ್ಷಶಿಲೆ, ಉಜ್ಜಯಿನಿ, ತೋಸಾಲಿ ಮತ್ತು ಸುವರ್ಣಗಿರಿ ಐದು ರಾಜಧಾನಿಗಳು ಇದ್ದವು. ಹೀಗಾಗಿ ಇವರು ಈ ರಾಜ್ಯಪಾಲರನ್ನು ಯಾರು ಮಾಡ್ತಾಯಿದ್ರು, ಯಾರಾಗ್ತಾಯಿದ್ರು ಆ ರಾಜ್ಯಗಳ ರಾಜ್ಯಾಧಿಕಾರಿಗಳು ಯಾರಾಗ್ತಾಯಿದ್ರು ಅಂದರೆ ಸಾಮಾನ್ಯವಾಗಿ ಏನಾಗ್ತಿತ್ತು, ರಾಜ ಮನೆತನದವರೇ ಆಗ್ತಾಯಿದ್ರು. ರಾಜಮನೆತನದವರೇ ಏನಾಗ್ತಾಯಿದ್ರು ಅಲ್ಲಿ ಆ ಒಂದು ಪ್ರಾಂತೀಯ ಸರ್ಕಾರಗಳನ್ನು ನೋಡ್ಕೊಳ್ತಕ್ಕಂಥ ಅಧಿಕಾರಿಗಳಾಗಿದ್ದರು. ಅದರ ಜೊತೆಗೆ ಒಂದು ವೇಳೆ ಅಂಥವ್ರು ಇಲ್ಲದ್ರೆ ಆ ರಾಜಮನೆತನದ ಸಂಬಂಧಿಗಳನ್ನು ಕೂಡ ರಾಜ್ಯಪಾಲರಾಗಿ ನೇಮಿಸ್ಕೊಳ್ಳಾಗ್ತಿತ್ತು, ರಾಜ್ಯಪಾಲರಾಗಿ ನೇಮಿಸ್ಕೊಳ್ಳಾಗ್ತಿತ್ತು. ಹೀಗಾಗಿ ಈ ಒಂದು ಆಡಳಿತದ ವ್ಯವಸ್ಥೆಯನ್ನು ನಾವು ಈ ರೀತಿ ಗಮನಿಸ್ಕೊಳ್ಬೋದು. ಕೇಂದ್ರ ದೊಡ್ಡ ಒಂದು ಇವತ್ತಿನ ದೇಶ ಅಂತ ಕರೆದುಕೊಳ್ತೀವೋ, ಹಾಗಾಗಿ ಕೇಂದ್ರ, ಕೇಂದ್ರದ ನಂತರ ಅದನ್ನು ವಿಭಾಗ ಮಾಡಿ ಇವತ್ತಿನ ರಾಜ್ಯಗಳು ಅಂತ ಕರಿತೀವಲ್ಲ ಅದನ್ನು ಪ್ರಾಂತ ಅಂತ ಕರಿತಿದ್ರು. ನಂತರ ಇವತ್ತಿನ ಜಿಲ್ಲೆಗಳು, ಇದು ತಾಲೂಕು, ಹಲವು ಗ್ರಾಮಗಳು ಸೇರಿ ಇರತಕ್ಕಂಥ ಒಂದು ಪ್ರಾಂತ, ಅದನ್ನೊಂದು ತಾಲೂಕು ಥರದ ಮಾಡ್ತಾಯಿದ್ರು. ಅದಾದಮೇಲೆ ಗ್ರಾಮ, ಗ್ರಾಮದ ಅಧಿಕಾರವನ್ನು ಗ್ರಾಮಿಕ ನೋಡ್ಕೊಳ್ತಾ ಇದ್ದ, ಅಂದರೆ ಹಲವು ಗ್ರಾಮಗಳ ಒಂದು ಆಡಳಿತವನ್ನು ಗೋಪ ನೋಡ್ಕೊಳ್ತಾ ಇದ್ದ. ತದನಂತರ ಜಿಲ್ಲೆಯನ್ನು ಸ್ಥಾನಿಕ ಅನ್ನುವಂಥ ಅಧಿಕಾರಿ ನೋಡ್ಕೊಳ್ತಾ ಇದ್ದ. ಪ್ರಾಂತ್ಯವನ್ನು ರಾಜ್ಯಪಾಲ ನೋಡ್ಕೊಳ್ತಾ ಇದ್ದ. ನಂತರ ಕೇಂದ್ರವನ್ನು ಯಾರು, ರಾಜ ನೋಡ್ಕೊಳ್ತಾ ಇದ್ದ. ಅರ್ಥ ಆಗ್ತದೆಯೇ, ರಾಜ್ಯವನ್ನು ಹೀಗೆ ವಿಭಾಗಿಸ್ತಕ್ಕಂಥದ್ದು. ಇವತ್ತು ಅದೇ ಥರದಲ್ಲಿ ನಾವು ಆಡಳಿತದ ಕ್ರಮಗಳನ್ನು ಅನುಭವಿಸ್ತಾ ಇದ್ದೀವಿ. ಗ್ರಾಮ, ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ ಮತ್ತು ಕೇಂದ್ರ, ಹೀಗೆ. ಆಗಲೂ ಕೂಡ ಮೌರ್ಯರ ಆಡಳಿತದಲ್ಲಿ ಕೇಂದ್ರ, ಆ ಕೇಂದ್ರವನ್ನು ನೋಡ್ಕೊಳ್ತಕ್ಕಂಥವನು ರಾಜ, ಮಹಾರಾಜ, ಚಕ್ರವರ್ತಿ. ಆದರೆ ಕೇಂದ್ರದ ನಂತರ ಏನು ಮಾಡ್ತಿದ್ದೆ, ಕೇಂದ್ರವನ್ನು ವಿಭಾಗಿಸಿ ಪ್ರಾಂತಗಳನ್ನು ಮಾಡ್ತಿದ್ರು. ಐದು ಪ್ರಾಂತಗಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಿದ್ದೆ ನಾನಾಗಲೇ ಹೇಳಿದಂಗೆ. ಐದು ಪ್ರಾಂತಗಳಿಗೆ ಐದು ಪ್ರಾಂತದ ರಾಜಧಾನಿಗಳನ್ನು ಕೂಡ ಹೇಳಿದೆ. ಗಿರಿನಾರ್ ತಕ್ಷಶಿಲೆ ಅದಾ, ಉಜ್ಜಯಿನಿ, ತೋಸಾಲಿ ಮತ್ತು ಸುವರ್ಣಗಿರಿ. ಹೀಗಾಗಿ ಐದು ರಾಜ್ಯಗಳಿಗೆ ಐದು ರಾಜ್ಯಪಾಲರನ್ನು, ಅಂದರೆ ಆ ಪ್ರಾಂತಗಳ ನೋಡ್ಕೊಳ್ತಕ್ಕಂಥ ಅಧಿಕಾರಿ ರಾಜ್ಯಪಾಲ. ರಾಜ್ಯಪಾಲ ಯಾರಾಗ್ತಿದ್ರು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೆ. ಏನಾಗಿರುವಂಥದ್ದು, ರಾಜಮನೆತನದವರು ಅಥವಾ ರಾಜನ ಸಂಬಂಧಿಗಳನ್ನು ರಾಜ್ಯಪಾಲರಾಗಿ ನೇಮಿಸ್ಕೊಳ್ತಾ ಇದ್ರು. ಅದಾದಮೇಲೆ ಜಿಲ್ಲೆಗಳು, ಆ ಜಿಲ್ಲೆಯ ಜವಾಬ್ದಾರಿಯನ್ನು ಸ್ಥಾನಿಕರು ನೋಡ್ಕೊಳ್ತಾ ಇದ್ರು. ಆ ಜಿಲ್ಲೆಯ ನಂತರ ಹಲವು ಗ್ರಾಮಗಳು, ಆ ಗ್ರಾಮಗಳನ್ನು ನೋಡ್ಕೊಳ್ತಕ್ಕಂಥವನು ಗೋಪ. ಆ ಗ್ರಾಮದ ಅತ್ಯುನ್ನತವಾದಂಥ ಒಂದು ಕೆಳದ ಸ್ಥಳೀಯ ಘಟಕ ಯಾವುದು ಅಂತ ಹೇಳಿದರೆ ಗ್ರಾಮ. ಆ ಗ್ರಾಮವನ್ನು ನೋಡ್ಕೊಳ್ತಕ್ಕಂಥವನು ಗ್ರಾಮಿಕ ಅನ್ನುವಂಥ ಅಧಿಕಾರಿಗಳು ಇರ್ತಿದ್ರು ಅನ್ನುವಂಥದ್ದು. ತದನಂತರ ನಗರ ಆಡಳಿತವನ್ನು ಗಮನಿಸೋಣ. ಮೆಗಸ್ತಾನಿಸ್ ತನ್ನ ಇಂಡಿಕ ಅನ್ನುವಂಥ ಕೃತಿಯಲ್ಲಿ ಪಾಟಲಿಪುತ್ರದ ರಾಜ್ಯದ ನಗರಾಡಳಿತದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಹೇಗೆ ನಗರಾಡಳಿತ ಇತ್ತು ಅನ್ನುವಂಥದ್ದನ್ನು ಮೆಗಸ್ತಾನಿಸ್ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ರಾಯಭಾರಿಯಾಗಿ, ನಾನಾಗಲೇ ಹೇಳಿದ್ದೀನಿ ನಿಮಗೆ, ಸೆಲ್ಯುಕಸ್ ತನ್ನ ಮಗಳು ಹೆಲನ್ನನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟ ಮೇಲೆ ರಾಯಭಾರಿಯಾಗಿ ಮೆಗಸ್ತಾನಿಸನ್ನು ಭಾರತಕ್ಕೆ ಕಳಿಸ್ತಾನೆ ಅಂತ ಹೇಳಿದ್ದೆ. ಹಾಗಾಗಿ ಆ ಮೆಗಸ್ತಾನಿಸ್ ಕೃತಿ ಇಂಡಿಕಾ ಅನ್ನುವಂಥದ್ರಲ್ಲಿ ಮಾಹಿತಿ ಲಭ್ಯ ಇದೆಯಂತೆ. ಯಾವುದು, ನಗರಾಡಳಿತದ ಬಗ್ಗೆ. ಯಾವುದು ನಗರಾಡಳಿತ, ಪಾಟಲಿಪುತ್ರದ ನಗರಾಡಳಿತದ ಬಗ್ಗೆ ಮಾಹಿತಿ ಇದೆ. ಹೇಗೆ ಅವನು ವಿವರಿಸ್ತಾನೆ ಅಂತೆ ಅದರೊಳಗೆ ಅಂತ ಹೇಳಿದ್ರೆ, ನಗರಾಡಳಿತವನ್ನು ಐದು ಸದಸ್ಯರು, ಒಂದೊಂದು ಸಮಿತಿಗೆ ಐದು ಸದಸ್ಯರು ಇರ್ತಿದ್ರು. ಎಷ್ಟು ಮಂಡಳಿಗಳಿರ್ತಿದ್ವು ಅಂದರೆ ಆರು ಮಂಡಳಿಗಳು. ಅರ್ಥ ಆಗ್ತದೆ, ನಗರಾಡಳಿತ ಇವತ್ತು ನಾವು ನಗರಸಭೆ, ಕಾರ್ಪೊರೇಷನ್ಸ್ ಅಂತ ಕರಿತೇವೆ. ಹೀಗಾಗಿ ಪ್ರತಿ ವಾರ್ಡ್ಗಳಿಗೆ ಒಬ್ಬೊಬ್ಬ ಕೌನ್ಸಿಲರ್ಸ್ ಆಗಿರ್ತಿದ್ನು. ಹಾಗೆ ನಗರಾಡಳಿತದಲ್ಲಿ ಏನಾಗ್ತಾ ಇದೆ ಅಂತೇಳಿದ್ರೆ, ಆರು ಸಮಿತಿಗಳನ್ನು ಮಾಡ್ಕೊಂಡಿದ್ರು ಮಂಡಳಿ. ಆ ಆರು ಮಂಡಳಿಗೆ ಒಂದೊಂದು ಮಂಡಳಿಗೆ ಐದೈದು ಜನ ಸದಸ್ಯರನ್ನು ಆಯ್ಕೆ ಮಾಡ್ತಿದ್ರು. ಆ ಐದು ಜನ ಸದಸ್ಯರು ಅಂದರೆ ಆರು ಮಂಡಳಿಗೆ 30 ಜನ ಅಧಿಕಾರಿಗಳ ಒಂದು ಸಮಿತಿಯನ್ನು ನೇಮಿಸ್ಕೊಳ್ತಾ ಇದ್ರು. ನಗರಾಡಳಿತವನ್ನು ನೋಡೋದಕ್ಕೆ, ನಗರದ ಸಂಪೂರ್ಣ ಆಡಳಿತದ ವ್ಯವಸ್ಥೆಯನ್ನು ನೋಡ್ಕೊಳ್ಳೋದಕ್ಕೆ 30 ಜನ ಅಧಿಕಾರಿಗಳಿರ್ತಿದ್ರು. ಆ 30 ಜನ ಎಷ್ಟು ಇಲಾಖೆಗಳು, ಆರು ಮಂಡಳಿಗಳು, ಒಂದೊಂದು ಮಂಡಳಿಗೆ ಎಷ್ಟು, ಐದು ಜನ ಸದಸ್ಯರನ್ನು ಮಾಡ್ಕೊಳ್ತಿದ್ರು. ಯಾವ್ಯಾವುದರ ಬಗ್ಗೆ ಅವರು ನಿಗಾ ವಹಿಸ್ತಿದ್ರು, ರಸ್ತೆಗಳು, ಮಾರುಕಟ್ಟೆ, ಆಸ್ಪತ್ರೆ, ದೇವಾಲಯ, ಶಾಲೆಗಳು, ನೀರು ಸರಬರಾಜು, ಹೀಗೆ ಆರು ಇಲಾಖೆಗಳನ್ನು ಗಮನಿಸ್ತಾ ಇದ್ರು. ಒಂದು ರಸ್ತೆಗಳು, ಮತ್ತೊಂದು ಮಾರುಕಟ್ಟೆಗಳು, ಮೊದಲೊಂದು ಆಸ್ಪತ್ರೆಗಳು, ಮತ್ತೊಂದು ದೇವಾಲಯಗಳು, ಶಾಲೆಗಳು ಮತ್ತು ನೀರು ಸರಬರಾಜು, ಹೀಗೆ ಈ ವಿವಿಧ ಒಂದು ಸಮಿತಿಗಳನ್ನು ಮಾಡಿಕೊಂಡು ಈ ಸಮಿತಿಗಳ ಅಂದರೆ ಆಡಳಿತವನ್ನು ಭಾಳ ಕ್ರಮಬದ್ಧವಾಗಿ ಅದ್ಭುತವಾದಂಥ ನಗರಾಡಳಿತವನ್ನು ಹೊಂದಿತ್ತು ಅನ್ನುವಂಥ ಅಭಿಪ್ರಾಯವನ್ನು ಮೆಗಸ್ತಾನಿಸ್ ತನ್ನ ಇಂಡಿಕಾಕೃತಿಯಲ್ಲಿ ಚಂದ್ರಗುಪ್ತನ ಕಾಲಾವಧಿಯಲ್ಲಿರ್ತಕ್ಕಂಥ ಒಂದು ಆಡಳಿತದ ವ್ಯವಸ್ಥೆ, ನಗರಾಡಳಿತದ ವ್ಯವಸ್ಥೆಯನ್ನು, ಅದರೊಳಗೆ ಪಾಟಲಿಪುತ್ರ ರಾಜಧಾನಿಯಾದಂಥ ಪಾಟಲಿಪುತ್ರದಲ್ಲಿ ಇತ್ತು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ತದನಂತರ ಸೇನಾಡಳಿತದೊಳಗೆ ಏನಾಗ್ತದೆ ಅಂತ ಹೇಳಿದ್ರೆ, ರಾಜನೇ ಮುಖ್ಯಸ್ಥ,
ಸೈನ್ಯದ ಮುಖ್ಯಸ್ಥ ಯಾರು ರಾಜನೇ ಆಗಿದ್ದ ಯಾಕಂದ್ರೆ ಹಲವು ಸಂದರ್ಭಗಳಲ್ಲಿ ರಾಜನೇ ಯುದ್ಧದ ವ್ಯವಸ್ಥೆಯನ್ನು ನಿರ್ವಹಿಸಿಕೊಳ್ತಾ ಇದ್ದ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ಸುಮಾರು 60,000 ಕಾಲದಳ ಇತ್ತಂತೆ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ಕಾಲ್ದಳ ಸೈನಿಕರು ಎಷ್ಟಿದ್ರು 60,000 ಕಾಲ್ದಳ ಇತ್ತು 30,000 ಅಶ್ವಗಳು ಅಶ್ವದಳ ಅಂತ ಹೇಳಿದ್ರು ಕುದುರೆ 30,000 ಅಶ್ವದಳ ಕುದುರೆ ಇತ್ತು 9,000 ಆನೆಗಳು ಇದ್ದುವಂತೆ ಯುದ್ಧದ ಆನೆಗಳು ಹೀಗಾಗಿ ಚಂದ್ರಗುಪ್ತನ ಕಾಲಘಟ್ಟದಲ್ಲಿ ಇದನ್ನ ಏನಾಗಿತ್ತು ಚಂದ್ರಗುಪ್ತನ ಕಾಲಘಟ್ಟದಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಏನಾಗಿರುವಂಥದ್ದು ರಾಜನೇ ಮುಖ್ಯಸ್ಥ ಅಂದರೆ ಸೈನ್ಯದ ಸಂಪೂರ್ಣ ಜವಾಬ್ದಾರಿ ಸರ್ವೋಚ್ಚ ನಾಯಕ ಸೈನ್ಯದ ಸರ್ವೋಚ್ಚ ನಾಯಕ ಯಾರು ರಾಜ ಹಾಗಾಗಿ ಎಷ್ಟಿತ್ತಂತೆ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ಕಾಲ್ದಳ 60,000 ಕಾಲ್ದಳ 30,000 ಅಶ್ವದಳ ಮತ್ತು 9,000 ಗಜದಳ ಇತ್ತು ಅಂತ ಹೇಳ್ತಾನೆ ಅಲ್ಲಿ ಆ ಒಂದು ಸೈನ್ಯದ ವ್ಯವಸ್ಥೆಯೊಳಗೆ ಎಷ್ಟು ವಿಭಾಗಗಳಿದ್ವು ಏನನ್ನೆಲ್ಲ ಮಾಡ್ಕೊಳ್ತಾ ಇದ್ರು ನೋಡಿ ನೌಕಾದಳ ತದನಂತರ ಸಾರಿಗೆ ವ್ಯವಸ್ಥೆಗೆ ಒಂದು ಸಮಿತಿ ಒಂದು ವಿಭಾಗ ಮಾಡಿಕೊಂಡಿದ್ರು ನೌಕಾದಳ ಸಾರಿಗೆ ಕಾಲ್ದಳ ಅಶ್ವದಳ ರಥಗಳ ದಳ ರಥದಳ ಮತ್ತು ಗಜದಳ ಹೀಗೆ ಇಷ್ಟು ವಿಭಾಗಗಳನ್ನು ಮಾಡಿಕೊಳ್ಳಲಾಗಿತ್ತು ಅನ್ನುವಂಥ ಮಾಹಿತಿಯನ್ನು ಯಾರು ನೀಡ್ತಾರೆ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ಹೀಗೆಲ್ಲ ಇತ್ತು ಅನ್ನುವಂಥ ಮಾಹಿತಿಯನ್ನು ಯಾರು ಮೆಗಸ್ತನೀಸ್ ಅಂತಕ್ಕಂಥವನು ತನ್ನ ಇಂಡಿಕಾಕೃತಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾನೆ ಮೆಗಸ್ತನೀಸ್ ಯಾರು ಅಂತ ಹೇಳಿದ್ರೆ ನಾನಾಗಲೇ ಹೇಳಿದಂಗೆ ಸೆಲ್ಯುಕಸ್ ಯುದ್ಧದಿಂದ ಸೋತಂಥ ಸಂದರ್ಭಗಳಲ್ಲಿ ತನ್ನ ಮಗಳು ಹೆಲನನ್ನು ಚಂದ್ರಗುಪ್ತನಿಗೆ ಕೊಟ್ಟು ಅವಳ ಜೊತೆಗೆ ಅವನನ್ನು ಕೂಡ ರಾಯಭಾರಿಯಾಗಿ ಭಾರತಕ್ಕೆ ಕಳಿಸಿದ್ದ ಅನ್ನುವಂಥದ್ದೇನಿತ್ತಲ್ಲ ಚಂದ್ರಗುಪ್ತನ ಕಾಲಾವಧಿಯಲ್ಲಿ ಅವನು ಅದರ ಮಾಹಿತಿಯನ್ನು ಕೊಡ್ತಕ್ಕಂಥವನು ನಂತರ ಎರಡನೇ ಕಾಲಘಟ್ಟಕ್ಕೆ ಬರೋಣ ಕಲೆ ಮತ್ತು ವಾಸ್ತುಶಿಲ್ಪ ಇದಿಷ್ಟು ಒಂದು ಯಾವುದು ಮೌರ್ಯರ ಕೊಡುಗೆಗಳಲ್ಲಿ ಮೌರ್ಯರ ಆಡಳಿತ ಕುರಿತಾದಂಥ ಮಾಹಿತಿ ತದನಂತರ ಬರ್ತಕ್ಕಂಥದ್ದು ಕಲೆ ಮತ್ತು ವಾಸ್ತುಶಿಲ್ಪ ಕಲೆ ಮತ್ತು ವಾಸ್ತುಶಿಲ್ಪ ನಾವು ಗಮನಿಸಬೇಕಾದಾಗ ಮೂರು ಪ್ರಮುಖವಾದ ಹಂತಗಳಲ್ಲಿ ನಾವು ಅಭ್ಯಾಸವನ್ನು ಮಾಡಿಕೊಳ್ಬೇಕಾಗ್ತದೆ ಒಂದು ಕಟ್ಟಡಗಳು ಎರಡು ಅರಮನೆಗಳು ಮೂರು ಸ್ಮಾರಕಗಳು ಈ ಕಟ್ಟಡಗಳು ಅರಮನೆಗಳು ಮತ್ತು ಸ್ಮಾರಕಗಳು ಅಶೋಕನಗಿಂತ ಮುಂಚೆ ಏನಾಗಿತ್ತು ಮರ ಮತ್ತು ಇಟ್ಟಿಗೆಗಳನ್ನು ಬಳಸ್ಕೊಳ್ತಾ ಇದ್ರು ಮರ ಮತ್ತು ಅಂದರೆ ಕಟಿ ಮರ ಮತ್ತು ಇಟ್ಟಿಗೆಗಳನ್ನು ಬಳಸ್ಕೊಂಡು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಿದ್ರು ಅಶೋಕನಕ್ಕಿಂತ ಮುಂಚಿನ ಕಾಲಾವಧಿ ಅಂದರೆ ಅಶೋಕ ಬರೋದಕ್ಕಿಂತ ಅಂದರೆ ಏನು ಚಂದ್ರಗುಪ್ತ ಮೌರ್ಯ ಬಿಂದುಸಾರ ಇರುವ ಕಾಲಘಟ್ಟದಲ್ಲಿ ಕಟ್ಟಡಗಳನ್ನು ಅರೆಮನೆಗಳನ್ನು ಮತ್ತು ಸ್ಮಾರಕಗಳನ್ನು ಮರ ಮತ್ತು ಇಟ್ಟಿಗೆಗಳ ಮೂಲಕ ಕಟ್ಟಲಾಗ್ತಿತ್ತು ಅಶೋಕ ಬಂದ ಮೇಲೆ ಏನು ಮಾಡ್ತಾನೆ ಅಂದರೆ ಕಲ್ಲುಗಳನ್ನು ಮರ ಮತ್ತು ಇಟ್ಟಿಗೆಗಳ ಬದಲು ಕಲ್ಲುಗಳ ಮೂಲಕ ಕಟ್ಟಡಗಳನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡ್ತಾನೆ ಅರಮನೆಗಳನ್ನು ಕಟ್ಟುವ ವ್ಯವಸ್ಥೆಯನ್ನು ಮಾಡ್ತಾನೆ ಮತ್ತು ಸ್ಮಾರಕಗಳನ್ನು ಕಟ್ತಾನೆ ಅಂತ ಹೇಳ್ತಾರೆ ಹೀಗಾಗಿ ಇದರೊಳಗೆ ಮೊದಲನೇದು ಸ್ತೂಪ ಸಾಕಷ್ಟು ಸಲ ಒಂದು ಸಲ ಏನೋ ಸ್ತೂಪ ಎಂದರೆ ಏನು ಅಂತಕ್ಕಂಥ ಒಂದು ಪ್ರಶ್ನೆ ಬಂದಿದೆ ಸ್ತೂಪ ಎಂದರೆ ಏನು ಅಂತೇಳಿದ್ರೆ ಬುದ್ಧನ ಗೌರವಾರ್ಥ ಅಥವಾ ಅವಶೇಷಗಳನ್ನು ಬುದ್ಧನ ಗೌರವಾರ್ಥ ಮತ್ತು ಅವಶೇಷಗಳನ್ನು ಇಟ್ಟುಕೊಂಡು ಕಟ್ಟಡವನ್ನು ನಿರ್ಮಾಣ ಮಾಡಿದ ಗುಮ್ಮಟಗಳಿಗೆ ಏನಂತ ಕರಿತೀವಿ ಸ್ತೂಪಗಳು ಅಂತ ಕರಿತೀವಿ ಬುದ್ಧನ ಗೌರವಾರ್ಥ ಅಥವಾ ಅವಶೇಷಗಳ ಬಳಕೆಯಿಂದ ಇಟ್ಟಿಗೆ ಕಲ್ಲುಗಳಿಂದ ಕಟ್ಟಿದಂಥ ಅಥವಾ ನಿರ್ಮಾಣ ಮಾಡಿದ ಗುಮ್ಮಟಗಳೇ ಸ್ತೂಪಗಳು ಎಷ್ಟಿತ್ತು ಅಂತ ಹೇಳ್ತಾನೆ ಅಂದರೆ ಸುಮಾರು 84 ಸ್ತೂಪಗಳಿದ್ದುವು ಅಂತೆ ಎಷ್ಟು ಸ್ತೂಪಗಳು 84,000 ಸ್ತೂಪಗಳು ಇದ್ದುವಂತೆಯೇ ಅದರೊಳಗೆ ಅತ್ಯಂತ ದೊಡ್ಡದಾದಂಥ ಸ್ತೂಪ ಸಾಂಚಿ ಸ್ತೂಪ ಸಾಂಚಿ ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ ಸಾಂಚಿ ಸ್ತೂಪ ಅತ್ಯಂತ ದೊಡ್ಡದಾದಂಥ ಸ್ತೂಪ ಇದು ದೊರಕಿರುವಂಥದ್ದು ಇದು ಒಂದು ಉಳಿದಿರೋದು ತದನಂತರ ಅರಮನೆಗಳನ್ನು ಗಮನಿಸೋಣ ಅರಮನೆ ಪಾಟಲಿಪುತ್ರದಲ್ಲಿ ಇತ್ತು ಅಂತಕ್ಕಂಥದ್ದನ್ನು ಇಲ್ಲಿ ಫಾಹಿಯಾನ ಭೇಟಿಯನ್ನು ನೀಡಿದಂಥ ಸಂದರ್ಭಗಳಲ್ಲಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಚೀನಿ ಯಾತ್ರಿಕನಾದಂಥ ಫಾಹಿಯಾನ ಭೇಟಿ ನೀಡಿದಂಥ ಸಂದರ್ಭಗಳಲ್ಲಿ ಅವನು ಬರೆದುಕೊಂಡಂತೆ ಹೇಗಿತ್ತು ಅರಮನೆ ಪಾಟಲಿಪುತ್ರದಲ್ಲಿ ಅಂತ ಹೇಳಿದ್ರೆ ಪಾಟಲಿಪುತ್ರದಲ್ಲಿ ಆ ಅರಮನೆಯ ಅಡಿಪಾಯವನ್ನು ದೇವರೇ ಬಂದು ನಿರ್ಮಿಸಿದ್ದಾರೆ ದೇವರುಗಳೇ ನಿರ್ಮಿಸಿದ್ದಾರೇನೋ ಅನ್ನುವಷ್ಟರ ಮಟ್ಟಿಗೆ ಅದ್ಭುತವಾಗಿತ್ತು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ಫಾಹಿಯಾನ ಯಾರೋ ಫಾಹಿಯಾನ ಅನ್ನುವವನು ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭಗಳಲ್ಲಿ ಆ ಪಾಟಲಿಪುತ್ರದಲ್ಲೆಲ್ಲ ಪಾಟಲಿಪುತ್ರದಲ್ಲಿರುವಂಥ ಅರಮನೆಯನ್ನು ಗಮನಿಸಿದ ಅದರ ಅಡಿಪಾಯವನ್ನು ಗಮನಿಸಿದಂಥ ಫಾಹಿಯಾನ ತನ್ನ ಕೃತಿಯಲ್ಲಿ ಬರೆದುಕೊಳ್ತಾನಂತೆ ಈ ಅಡಿಪಾಯವನ್ನು ದೇವರುಗಳಿಂದೇ ನಿರ್ಮಿಸಿದ್ದರೇನೋ ಅನ್ನುವಷ್ಟರ ಮಟ್ಟಿಗೆ ಅದ್ಭುತವಾದಂಥ ಒಂದು ಕಟ್ಟಡವಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ಅಂತಕ್ಕಂಥದ್ದು ನಂತರ ಗುಹಾಲಯಗಳು
ನಂತರ ಗುಹಾಲಯಗಳು. ಇವು ಗುಹಾಲಯಗಳು ಏನಿವು ಅಂತ ಹೇಳಿದ್ರೆ ಬೌದ್ಧ ಸನ್ಯಾಸಿಗಳ ಧ್ಯಾನ ಕೇಂದ್ರಗಳನ್ನು ಗುಹಾಲಯಗಳು ಅಂತ ಕರೀತಿದ್ರು ಅಂತ ಆ ಕಾಲಘಟ್ಟದಲ್ಲಿ. ಹಾಗಾಗಿ ಬೌದ್ಧ ಸನ್ಯಾಸಿಗಳಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ರು. ಇಲ್ಲಿ ಏನಾಗುತ್ತೆ, ಅಶೋಕ ಮತ್ತು ದಶರಥ, ಅಶೋಕನ ಮೊಮ್ಮಗನಾದಂಥ ಅಶೋಕ ಮತ್ತು ಅಶೋಕನ ಮೊಮ್ಮಗನಾದಂಥ ದಶರಥನ ಕಾಲದಲ್ಲಿ ಇವು ನಿರ್ಮಾಣವಾದವು ಗುಹಾಲಯಗಳು. ಬೌದ್ಧ ಸನ್ಯಾಸಿಗಳಿಗಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅದು ಗುಹಾಲಯಗಳು, ಅವರ ಧ್ಯಾನಕ್ಕಾಗಿ, ಬೌದ್ಧ ಸನ್ಯಾಸಿಗಳ ಧ್ಯಾನಕ್ಕಾಗಿ. ಹೀಗಾಗಿ ಅಲ್ಲಿ ಎಕ್ಸಾಂಪಲನ್ನು ಅಥವಾ ಉದಾಹರಣೆಯನ್ನು ಕೊಡೋದಾದರೆ ಗಯಾದ ಬಾರ್ಭರ್ ಪರ್ವತಗಳ ಮೇಲೆ ಕೂಡ ಗುಹಾಲಯ ಇದೆ ಬೌದ್ಧ ಸನ್ಯಾಸಿಗಳ ಒಂದು ಇರುತ್ತೆ. ಏನಾಗಿದೆ ಅಂತ ಗಯಾದ ಸಮೀಪ ಇರತಕ್ಕಂಥ ಬರಾಬರ್ ಪರ್ವತಗಳು, ಬರಾಬರ್ ಪರ್ವತಗಳ ಮೇಲೆ ಮತ್ತು ನಾಗಾರ್ಜುನ ಬೆಟ್ಟಗಳ ಮೇಲೆ ಗುಹಾಲಯಗಳಿದೆ. ತದನಂತರ ಬರ್ತಕ್ಕಂಥದ್ದು ಸ್ತಂಭ, ಬಹಳ ಪ್ರಮುಖವಾಗಿ ನಾವು ಗಮನಿಸ್ಕೊಳ್ಬೇಕು. ಈ ಸ್ತಂಭ ಅನ್ನುವಂಥದ್ದು ವಿವಿಧ ವಿನ್ಯಾಸಗಳಿಂದ ರೂಪಿತವಾದಂಥ ಸ್ತಂಭಗಳನ್ನು ಕಟ್ಟಲಾಗ್ತಿತ್ತು ಮೌರ್ಯರು. ಇಲ್ಲಿ 30ಕ್ಕಿಂತ ಹೆಚ್ಚು ಸ್ತಂಭಗಳು ಕಟ್ಟಲಾಗಿದೆಯಂತೆ. ಹೀಗಾಗಿ ಅದು ಒಂದೊಂದು ಕಂಬನೂ ಕೂಡ, ಆ ಸ್ತಂಭ ಅಂದರೆ ಕಂಬ, ಒಂದೊಂದು ಸ್ತಂಭಗಳು ಕೂಡ ಸರಿಸುಮಾರು ಕಲ್ಲಿನವು. ಸರಿಸುಮಾರು ಎಷ್ಟು, 50 ಟನ್ ತೂಕವನ್ನು ತೂಗ್ತಾ ಇದ್ವು. ಒಂದು ಸ್ತಂಭ ಎಷ್ಟು, 50 ಟನ್ ತೂಕ ಆಯಿತು ಮತ್ತು 30 ಅಡಿ ಎತ್ತರದಲ್ಲಿ ಇರ್ತಕ್ಕಂಥವು. ಎಷ್ಟು ಅಡಿ ಎತ್ತರದಲ್ಲಿ, 30 ಅಡಿ ಎತ್ತರದಲ್ಲಿ ಮತ್ತು 50 ಟನ್ ತೂಗ್ತಕ್ಕಂತಹ ಸ್ತಂಭಗಳಿದ್ದವು. ಅವು ಸರಿಸುಮಾರು 30ಕ್ಕಿಂತ ಹೆಚ್ಚು ಸ್ತಂಭಗಳನ್ನು ಕಟ್ಟಲಾಗಿತ್ತು ಆ ಕಾಲದಲ್ಲಿ ಅಂತ. ಇಲ್ಲಿ ಸಾರನಾಥ ಸ್ತಂಭ ಅಂತ ಏನು ಕರಿತೀವಿ, ಆ ಸಾರನಾಥ ಸ್ತಂಭವೇ ಭಾರತದ ಸಾರನಾಥ ಸ್ತಂಭದ ಏನು ಪ್ರಮುಖವಾದಂಥ ಮೇಲೆ ಇರತಕ್ಕಂಥ ಒಂದು ಚಿಹ್ನೆ ಇದೆ. ಆ ಚಿಹ್ನೆಯೇ ಭಾರತದ ಲಾಂಛನವಾಗಿದೆ, ಭಾರತದ ರಾಷ್ಟ್ರದ ಲಾಂಛನವಾಗಿದೆ. ಈ ಸ್ತಂಭ ಹೇಗಿತ್ತು ಅಂದರೆ ಇದು ಅಧೋಮುಖ, ಕಮಲವನ್ನು ಅಧೋಮುಖ, ಅಧೋಮುಖ ಅಂದರೆ ಉಲ್ಟ ಕಮಲ, ಇದು ಕಮಲವನ್ನು ಆ ಕಂಬ ಒಂದು ಪೀಠದ ಮೇಲೆ ಅಧೋಮುಖ ಅಂತ ಹೇಳಿದ್ರೆ ಉಲ್ಟ, ನಾವು ಕಮಲವನ್ನು ಉಲ್ಟ ಇಟ್ಟರೆ ಹೇಗಿರ್ತದೆ ಹಾಗೆ ಅಧೋಮುಖವಾಗಿತ್ತು. ಅದರ ಮೇಲೆ ಕಂಬ ನಿರ್ಮಾಣವಾಗಿತ್ತು. ಆ ಕಂಬ ಏನಾಗಿತ್ತು, ಧರ್ಮಚಕ್ರ ನೋಡಿ, ಕಮಲ ಮತ್ತು ಧರ್ಮಚಕ್ರ, ಆ ಧರ್ಮಚಕ್ರ ಮತ್ತು ಪೀಠದ ಮೇಲೆ ಬೆನ್ನಿಗೆ ಬೆನ್ನು ಅಂಟುಕೊಂಡಂಥ 4 ಸಿಂಹಗಳ ಉಳ್ಳ ಚಿತ್ರ ಇತ್ತು. ಅದೇ ಭಾರತದ ರಾಷ್ಟ್ರ ಲಾಂಛನವಾಗಿತ್ತು. ಸಾರನಾಥ ಸ್ತಂಭದ ಭಾಗ ರಾಷ್ಟ್ರ ಲಾಂಛನವಾಗಿ ಇತ್ತು ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕಾಗ್ತದೆ. ನಂತರ ಇಷ್ಟು ಏನಾಗಿರುವಂಥದ್ದು ಆ ಭಾರತದ ಚರಿತ್ರೆಯೊಳಗೆ, ಅದರೊಳಗೂ ಏನಾಗಿರುವಂಥದ್ದು ಮೌರ್ಯರ ಕೊನೆ ಅಂತ, ಮೌರ್ಯರ ಕೊಡುಗೆಗಳನ್ನು ಕುರಿತು ಇಷ್ಟೊಂದು ಮಾಹಿತಿ ಇದೆ. ಮುಂದಿನ ತರಗತಿಯಲ್ಲಿ ಬಹಳ ಸಂಕ್ಷಿಪ್ತವಾದ ಸರಳವಾದಂಥ ಒಂದು ಪಠ್ಯವಸ್ತು ಯಾವುದು ಅಂತ ಹೇಳಿದ್ರೆ ಶಾತವಾಹನರ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ತರಗತಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ತೆ.